ಒಂದೇ ವಂಶ, ಒಂದೇ ಕುಲ, ಒಂದೇ ರಕ್ತ. ಆದ್ರೂ ನಾವ್ ಹಿಂಗೆ ಒಟ್ಟಿಗೆ ಸೇರ್ನಿಲ್ಲ, ಉಣ್ಲಿಲ್ಲ, ಮಾತಾಡ್ಲಿಲ್ಲ. ನಿಲ್ಸ್ಬಿಡವ ಕಯ್ಯ, ಸಾಕು, ಅದನ್ನೆಲ್ಲ ಮರ್ತ್ಬಿಡವ. ಇವತ್ತಿನಿಂದ ಎರಡು ಕುಟುಂಬಗಳು ಸಂತೋಷವಾಗಿರ್ಲಿ. ಹಾ, ನಿಲ್ಲುಸ್ತಿ ಅಂತ ತಾನೆ ಕರ್ಸಿದ್ದು. ಇದು ನೀನು, ನಿಮ್ಮಪ್ಪ, ನಿಮ್ಮುತ್ತಾತ ಶುರು ಮಾಡ್ಕೊಂಡಿರ್ತದೆ. ರಕ್ತದಲ್ಲಿ ಬೆರೆಸ್ಕೊಂಡ್ಬಿಟ್ಟದೆ ಇನ್ನೊಬ್ಬ ಅವನೇ ಅಪ್ಪಯ್ಯ. ಒಂದ್ ವಾರದಲ್ಲಿ ಅವನು ಎತ್ತು ಬಿಡ್ತೀನಿ. ಅವನ ಎಣ ಊತ ಹಾಕದ ಮೇಲ ಇಲ್ಲಿ ಎಣ ಎತ್ತಬೇಕು. ಅದೆಲ್ಲ ಹೊಂಟಾಯ್ ಆ ದ್ಯಾವರಾಜನ್ ಕತ್ತರ್ ಸುಟ್ ಬತ್ತೀನಿ. ಲೈ, ನೀನ್ ಯಾರನ್ನ ಕೊಲ್ಲಕ್ ಹೊಂಟಿದ್ದೆ ಗೊತ್ತೇನೆಯ? ನಮ್ ಗೌರಿ ಅವ್ರ ಅಪ್ಪ ಕೈಯಾವ? ಹ್ಞೂ ಕಯ್ಯ, ಯಾವ ಮಗಿ ನೀ ದ್ಯಾವತೆ ಅಂತ ಅನ್ಕೊಂಡಿದ್ಯಾ? ಅವಳ ಅಪ್ಪ ಕೈಯಾವ? ಕೊಲ್ತೀಯ, ಹೋಗಿ ಕೊಲ್ಲಂಗಿದ್ರು ಕೊಲ್ಲು, ನಂದೇನೋಯ್ತದ ಹೇಳು. ನಂಗೂ ನೀಯತ್ ಅದೇ, ನಾನು ರೂಪ್ ತಿಂದಿದ್ದೀನಿ ಕಯ್ಯ. ಅವನ್ ಕೊಂದ್ಬಿಟ್ರೆ ಆ ಹುಡುಗಿ ಸುಮ್ಮಗ್ ಬಿಟ್ಬಿಟ್ಟಾಳ ನೀನ ಅಟ್ಟೆ. ಬಡ್ಸ ಬಡ್ಸ ಬಡ್ಸಲ್ಲ, ಅಲ್ಲಿ ನಿತ್ಕೊಂಡಿರಲ್ಲ, ಕರ್ಗ ಬರ್ಲ, ಕೂರ್ಸ್ಲ ಆಚೆ. ಕರೆಯಲ್ಲ ಮ್ಯಾಮ, ತಾಳಿ ಕಟ್ಬೇಕು ಮ್ಯಾಮ. ದೇವರಾಜನ್ ಮಗಳು ಅಂತ ಯಾಕೆ ಹೇಳಲಿಲ್ಲ? ನನ್ನ ಶತ್ರು ಮಗಳು ಅಂತ ಯಾಕೆ ಹೇಳಲಿಲ್ಲ? ನಿಮ್ಮಪ್ಪ, ನಿಮ್ಮಪ್ಪ ನನ್ನ ತಣ್ಣನ ಮೋಸ ಮಾಡಿಕೊಂಡವನು. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಅವನನ್ನ ನೀನೇ ಹೇಳು. ನಿನ್ನ ಹುಟ್ಟಿಸೋನೆ ಅಂತ ಸುಮ್ಮನೆ ಬಿಟ್ಬಿಟ್ಲ? ಅಥವಾ ನನಗ್ ಬತ್ತಾರ ಸಿಟ್ಟನ ಕೊಚ್ಚಿ ಕೊಚ್ಚಿನ ಸಿಟ್ಟು ತೀರಿಸ್ಕೊಳ್ಳ ಹೇಳು.
ಏನ್ ಮಾಡ್ಲಿ? ನೀನು ನಮ್ಮಪ್ಪನ ಕೊಲ್ಬೇಕು ಅಷ್ಟೇ ತಾನೆ? ತಗೋ ಹೋಗಿ ಕೊಚ್ಚಿಬಿಡು. ನನಗೋಸ್ಕರ ನೀನು ಯಾಕೆ ಅವ್ರನ್ನ ಉಳಿಸ್ತೀಯ? ಹೋಗು, ನಿನ್ನ ಆಕ್ರೋಶನ ತೀರಿಸ್ಕೊಂಡ್ಬಿಡು. ನಾನೇನೋ ನಿನ್ನ ತಡೆಯಲಿಲ್ವಲ್ಲ, ಯಾಕೋ ಕೈಲಿ ಇದನ್ನ ಹಿಡ್ಕೊಂಡು ಅಲಿತೀರಾ? ಛೀ, ನಿನ್ನ ನೋಡಿದ ಮೊದಲೇ ದಿನಾನೇ ನನಗೆ ಗೊತ್ತಿತ್ತು ನೀನ್ ಇಂಥವ್ನೇ ಅಂತ. ಯಾಕಂದ್ರೆ ನಿನ್ನ ಮೈ ಮೇಲೆ ರಕ್ತದ ವಾಸನೆ ಬಂತು. ಹುಟ್ಟದಾಗಿಂದ ರಕ್ತದ ವಾಸನೆಯಲ್ಲೇ ಬೆಳೆದಿರೋಳು ನಾನು. ನನಗ್ ಗೊತ್ತಾಗಲ್ವಾ? ಆದ್ರೂ ನಾನು ನಿನ್ನ ಪ್ರೀತಿಸ್ತೆ. ಯಾಕೆ ಗೊತ್ತಾ? ನೀನ್ ತುಂಬಾ ಒಳ್ಳೆಯವನು. ನಿನ್ನ ಬದಲಾಯಿಸ್ಬೋದು ಅಂತ ನನಗ್ ನಂಬಿಕೆ ಇತ್ತು. ಇಷ್ಟು ಜನನ ಕೊಚ್ತೀಯ ನೀನು, 10, 20, 100. ಆದ್ರೆ ಯಾವತ್ತೋ ಒಬ್ಬ ಒಂದು ದಿನ ನಿನ್ನನ್ನು ಕೊಚ್ತಾನೆ ಅಷ್ಟೇ. ಆಮೇಲೆ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಲ್ಲ, ನನ್ಗದು ಏನಾಗ್ಬೇಕು? ಏನು ಮಾತಾಡೋ? ಜೀವನ ಅನ್ನೋದು ತುಂಬಾ ಸುಂದರವಾಗಿದೆ ಕಣೋ. ನೀವೆಲ್ಲ ಯಾಕೆ ಅದನ್ನ ನೋಡ್ತಾ ಇಲ್ಲ? ನಿನಗದು ಗೊತ್ತಿಲ್ಲ, ನಿನಗದ್ರ ಪರಿಚಯನೇ ಇಲ್ಲ ಬಿಡು. ನಾಳೆ ನಮಗ್ ಹುಟ್ಟೋ ಮಕ್ಕಳಿಗೆ ಈ ರಕ್ತದ ವಾಸನೆ ಸೋಕ್ಬಾರ್ದು. ಅವು ಬೇರೆ ಪ್ರಪಂಚನೇ ನೋಡ್ಬೇಕು, ಅದು ನನ್ನ ಆಸೆ. ಆದ್ರೆ ನೀನು ನನ್ ಮೇಲೆ ಪ್ರೀತಿ ಇಲ್ವಾ? ನನ್ ಮೇಲೆ ಆಸೆ ಇಲ್ವಾ? ನನ್ನನ್ನು ಮದ್ವೆ ಮಾಡ್ಕೋಬೇಕು ಅನ್ನೋ ಕನಸಿಲ್ವಾ? ಇತ್ತು ಅಂದ್ರೆ ಇವತ್ತಿಂದ ಈ ಮಚ್ಚನ್ನ ನಿನ್ ಕೈಯಿಂದ ಯಾವತ್ತೂ ಮುಟ್ಟಬಾರ್ದು. ತುಂಬಿಕೋ ಬಾಳ ತುಂಬಾ ನನ್ನನು.
ಅಪ್ಪಯ್ಯ ಅಪ್ಪಯ್ಯ ಯಾರ ಚಿಕ್ಕವ್ರು ಕರೀತಾರ ಬಾಯ ಬಾರ್ಲೇ ನೀಯ ತದೇಂದ್ಲ ನಿನ್ಗೆ ಲೇ ತಿರ್ಬೋಕಿ ಥೂ ಎಲ್ಲ ತಿಪ್ಪೆ ಮೇಲೆ ಬಿದ್ದಿದ್ದ ಒಂದ್ ಸಣ್ಣ ಸಾಕೋದಲ್ಲ ನಮ್ಮಣ್ಣಲೆ ಏನ್ಲ ಅನ್ನ ತಿಂದು ನೀಯತ್ ಮಾಡಲ್ಲ ನಿನ್ಗೆ ಆ ಕೊಂದಾಕ್ಬಿಟ್ಟಲ್ಲ ಅವನು ಏನ್ಲ ಮಾಡ್ದ ನೀನು ಏಯ್ ಮಾತಾಡಲೆ ಕೊಚ್ಚಾಕ್ಬಿಡ್ತೀನಿ ಅಂತ ನಿಗರ್ಕೊಂಡದೆ ಇಲ್ಲಿಂದ ಯಾಕ್ಲ ಸುಮ್ನಾಗ್ಬಿಟ್ಟೆ ಯಾಕೆ ಅವನ್ ಮಗ್ಳು ನಿಂಗೆ ಅಂಟ್ಕೊಂಡ್ಬಿಟ್ಟವಳ ಆ ಓ ಲಗ್ನ ಅದೆಯಾ ಮಾವ ಆಗ್ಬಿಟ್ಟೆ ನಾವ್ ನಿಂಗೆ ಏಯ್ ನಿಮ್ಮ ಅಪ್ಪನ ಕೊಂದಾಕಿದ್ರೆ ಸುಮ್ನೆ ಇರ್ತಿದ್ದೆ ಅಂತ ನೀನು ಸುಮ್ನೆ ಇರ್ತಿದ್ದ ನೀನ್ ಬಿಟ್ರು ನಾ ಸುಮ್ನೆ ಬಿಡಕಿಲ್ಲ ಕಂಡ್ಲ ನಾ ಸುಮ್ನೆ ಬಿಡಕಿಲ್ಲ ನಮ್ಮಣ್ಣ ನಮ್ಮ ಹಂಸದ್ ಕಳ್ಸ ಕಂಡ್ಲ ನನ್ ಕಣ್ ಮುಂದೆ ಮೋಸ್ತಿದ್ದ ಕೊಂದಾಕ್ಬಿಟ್ಟ ಅವನು ಎತ್ಕಂಡ್ರ ಮಂಚ ನಡಿರ್ಲ ಎಲ್ರು ಹೋಗಿ ಆ ಹೆಂಗಸರು ಕರ್ಕೊಂಡು ಹೋಗಿ ಕೊಚ್ಚಿ ಎಲ್ರು ಕೊಚ್ಚಾಕಿ ನಾನು ಬರ್ತೀನಿ ನಡ್ರಿ ಎಲ್ರು ಹೋಗಮ್ಮ ಎಲ್ರು ಕೊಚ್ಚಾಕ್ಬಿಡಮ್ಮ ಒಬ್ಬರನ್ನು ಮುಳ್ಸೋದ್ಬೇಡ ನಾನ್ ಪೆದ್ದ ನಂಗೆ ಏನು ತಿಳಿಯಾಗಿಲ್ಲ ಅಣ್ಣ ನಿನ್ನೊಂದು ಮಾತು ಕೇಳ್ತೀನಿ ಅಣ್ಣ ನನಗೆ ಬುದ್ಧಿ ತಿಳಿದಾಗಿಂದ ಈ ಕೈಯಾಗಿ ಮಚ್ಚಿಡ್ಕೊಂಡು ನೀವು ತೋರ್ಸವ್ರೆಲ್ಲರೂ ಕೊಚ್ಕೊಂಬಂದಿದ್ದೀನಿ ಅವನು ಯಾರು ಏನ್ ತೆಪ್ಪ ಮಾಡಿದ್ದ ಅಂತ ನಂಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ ಅಣ್ಣ ನೀವು ಮಚ್ಚಿಡ್ಕೊಂಡು ಮನೆಯಿಂದ ಹೊರಗಡೆ ಹೋದ್ರೆ ನೀವ್ ವಾಪಸ್ ಬರ್ತೀರೋ ಬರಕಿಲ್ವ ಅಂತ ಯಾರಿಗೂ ಯಾರಿಗೂ ನಂಬಿಕೆನೇ ಇರಕ್ಕಿಲ್ಲ ಶಾಪಾಗ್ ನೋಡು ಇನ್ನೊಬ್ರು ಸಾಯಿಸೋದ್ರ ಬಗ್ಗೆ ಯೋಚನೆ ಮಾಡೋ ನೀವು ಒಂದೇ ವರ್ಕಿತ ಒಂದೇ ವರ್ಕಿತ ಮನ್ಲಿರೋ ಹೆಂಗಸ್ರ ಬಗ್ಗೆ ಒಂದಿನವಾದ್ರೂ ಯೋಚನೆ ಮಾಡಿದಿರ ಅಣ್ಣ ಯೋಚನೆ ಮಾಡಿದಿರಾ ನೀವುಗಳು ಮನೆಯಿಂದ ಹೋಯ್ತಾ ಮುತ್ತೈದೇರು ತಿರುಗ್ ಬರ್ಲಿಲ್ಲ ಅಂದ್ರೆ ಮುಂಡೇರು ನೋಡು ನೋಡು ನನ್ ತಾಯ ಹಣ ತುಂಬಾ ಕುಂಕುಮ ಮುಡಿಕೊಂಡು ಮುಡಿ ತುಂಬಾ ಹೂ ಮುಡ್ಕೊಂಡು ಮಹಾಲಕ್ಷ್ಮಿ ತಂಗಿದ್ಲಲ್ಲ ನನಗೆ ತಾಯ ಇವತ್ತು ನೋಡು ಅವ್ರ ಈ ಕತೆಗೆ ಯಾರು ಹೊಣೆ ಯಾರು ಹೊಣೆ ನೀವೇ ಹೊಣೆ ನೀವೇ ಹೊಣೆ ಅಣ್ಣ ಬ್ಯಾಡ ಅಣ್ಣ ಬ್ಯಾಡ ಅಣ್ಣ ಬ್ಯಾಡ ಅಣ್ಣ ಬ್ಯಾಡ ನಿನ್ ಕಾಲು ಹಿಡ್ಕೊತೀನಿ ಅಣ್ಣ ನಿಲ್ಸ್ಬಿಡಣ ಬ್ಯಾಡ ಹನುಮಂತ ಯಾಕ್ಲಾ ಏನಾಯ್ತಲ್ಲ ಏಯ್ ತತ್ತರ್ಲ ನೀರು ಪುಟಣ ವಸಿ ನಿಂತ್ಕೊಳ್ಳಿ ಬಂದೆ ಪುಟಣ ಪುಟಣ ಎರಡು ತಲೆ ತಿರುಗಿ ಬೀಳ್ತಾರಲ್ಲ ಅಂತದ್ ಏನಣ್ಣ ಹೇಳ್ತೀಯ ಅವ್ರಿಗೆ ಅವನ್ ಏನ್ ಕೇಳ್ದ ಬಾಳೆನಲ್ಲಿ ಬೀಜ ಯಾಕಿಲ್ಲ ಅಂತ ಕೇಳ್ದ ಅದಕ್ಕೆ ನೀನೇನ್ ಹೇಳ್ದೆ ಬ್ಯಾಡ ನನ್ಗೆ ಹೇಳೋಣ ಅದೇನ್ ಹೇಳ್ದೆ ಅಂತ ಇವ್ ಬ್ಯಾಡಕಯ್ಯ ಇಲ್ಲ ಅಣ್ಣ ಅದೇನ್ ಹೇಳೋಣ ಹೇಳಬೇಕಾ ಹೇಳಬೇಕಣ ನಾ ಹೇಳ್ತೀನಿ ನೀನ್ ಯಾರಿಗೂ ಹೇಳಂಗಿಲ್ಲ ಯಾರು ಹೇಳಲ್ಲ ಒಂದ್ಸಲ ಕೇಳಿಸ್ಕೊಂಡಿದ್ ಕಿವಿಗೆ ಪ್ಯಾನಲ್ ಆಗಿ ತೊಡೆದ್ರು ಕಿವಿನೇ ಆಯ್ತಾ ಇಲ್ಲ ಎಲ್ಲಿ ಬಾಳೆಣ್ಣ ನೋಡಿದ್ರು ತಲೆ ಸುತ್ತ ಬಿಳಂಗ ಆಯ್ತದೆ ಅಣ್ಣ ನೀನ್ ಕೈ ಮುಗಿತೀನ ಅಣ್ಣ ನೀನ್ ನಡಿಯಣ ದಯವಿಟ್ಟು ನಡಿಯಣ ನಾನೇನಯ್ಯ ಅಂತದ್ದು ಅನ್ನಬಾರ್ದು ಅಂದ್ಬಿಟ್ಟು ಸಾಕು ನಿಲ್ಸು ಮೊದ್ಲೇ ಹೆಂಗಾಗವ್ ನೋಡು ಬೇಡ ದಯವಿಟ್ಟು ನಡೀರಿ ದಯವಿಟ್ಟು ನಡೀರಿ ಇನ್ಮೇಲೆ ಯಾರಿಗೆ ಏನು ಹೇಳ್ಬೇಡಣ ಒಂದ್ ಬಾಳೆಣ್ಣಗೋಸ್ಕರ ಒಬ್ಬ ಮನಸ್ಸ ಈ ಮಟ್ಟಕ್ಕೆ ಬರ್ತಾನೆ ಅಂದ್ರೆ ಬೇಡಣ್ಣ ಬೇಡ